ನ ಗ್ಯಾರಂಟಿಗಳ ವಿರುದ್ಧ ಬಿಜೆಪಿ ಮತ್ತು ಒಂದ್ ಕಡೆ ಕುಮಾರಸ್ವಾಮಿ, ಸ್ಪೆಷಲಿ ಕುಮಾರಸ್ವಾಮಿ ಅವರು ಬಿಜೆಪಿ ಅನ್ನೋದಕ್ಕಿನ್ನ, ಯಾಕೆಂದ್ರೆ ಬಿಜೆಪಿಲಿ ನಾಯಕನೇ ಇಲ್ಲದಿರುವಂತ ಪರಿಸ್ಥಿತಿ ಇದೆ ವಿಧಾನಸಭೆಯ ಒಳಗಡೆ. ಕುಮಾರಸ್ವಾಮಿ ಅವರಂತೂ ಫುಲ್ ಅಟ್ಯಾಕ್ ಮಾಡ್ತಾ ಇದಾರೆ ಅಗ್ರೆಸಿವ್ ಆಗಿ. ಸಿಎಂ ಕಚೇರಿಯಲ್ಲಿ ವರ್ಗಾವಣೆ ದಂಧೆ ಅಂತ ಕಿಡಿಕಾರದು. ಮೊನ್ನೆ ಅಷ್ಟೇ ವೈಎಸ್ಟಿ ಬಗ್ಗೆ ಮಾತನಾಡಿದ್ರು, ನಿನ್ನೆ 30 ಲಕ್ಷ ದಂಧೆ ಬಗ್ಗೆ ಮಾತನಾಡ್ತಾ ಇದ್ರು, ವರ್ಗಾವಣೆಗೆ ಲಂಚ ಕೊಡಬೇಕು ಅಂತ. ಸ್ಪೀಕರ್ಗೆ ದಾಖಲೆ ಕೊಡ್ತೇನೆ ಅಂತ ಹೇಳ್ತಾ ಇದಾರೆ ಕುಮಾರಸ್ವಾಮಿ ಅವರು. ಯಾಕೆ ದಾಖಲೆ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ಅಂದ್ರೆ, ಕಾಂಗ್ರೆಸ್ ಅವರು ಹೇಳಿದ್ರು ಅದು ಯಾರ ಹೆಸರು ಹೇಳ್ರಿ, ಹೋಗ್ಲಿ ಸುಮ್ಮನೆ ಗಾಳಿಲಿ ಗುಂಡೋಡ್ಕೊಂಡು ಹೋದ್ರೆ ಅದೆಂಥದ್ದು ಸರಿಯಾಗುತ್ತೆ ಅಂತ ಕೇಳ್ತಾ ಇದ್ರು. ಸೊ ಹೀಗಾಗಿ ಕುಮಾರಸ್ವಾಮಿ ಅವ್ರು ಬೇಕಾದ್ರೆ ದಾಖಲೆ ಕೊಡ್ತೀನಿ ನಾನು ಅಂತ ಮಾತನಾಡಿದ. ಮೊನ್ನೆ ಒಬ್ರು ಶಾಸಕರು ಪತ್ರ ಕೊಟ್ರೆ ಆ ಮುಖ್ಯಮಂತ್ರಿ ಹಿಂದೆ ಓಡಾಡ್ತಕ್ಕಂಥವ್ರು ಬರೀ ಪತ್ರ ತಂದ್ರಾಗಲ್ಲ, ಶಾಸಕರು ಶಿಫಾರಸು ಪತ್ರ 30 ಲಕ್ಷ ದುಡ್ಡು ತಂದ್ರೆ ಕೆಲಸ ಆಗುತ್ತೆ ಅಂತ ಹೇಳ್ತಾನೆ ಮುಖ್ಯಮಂತ್ರಿ ಕಚೇರಿ ಒಳಗೆ ಕೃಷ್ಣಾದೊಳಗೆ. ಇದು ನಡೀತಾ ಇರೋದು ಕಾಂಗ್ರೆಸ್ ನಾಯಕರಿಗೆ ಇದೇನು ಗೊತ್ತಿಲ್ವಾ? ಆ ನಾಯಕರುಗಳಿಗೆ ಸಾಕ್ಷಿ ಇಡಿ ಸಾಕ್ಷಿ ಇಡಿ ಅಂದ್ರೆ ದುಡ್ಡು ಕೊಟ್ಟನ್ ಸಾಕ್ಷಿ ಕೊಡ್ತಾನ? ಅವನ್ ಕೆಲಸ ಆಗ್ಬೇಕಲ್ಲಪ್ಪ ತಹಶೀಲ್ದಾರ್ ಅಂತ ಹೇಳಿ. ಅವ್ನು 3 ಕೋಟಿ ಕೊಟ್ಟು ಬಂದಲ್ಲ, ಹಿಂದೆ 3 ಕೋಟಿ ಕೊಟ್ಟು ಬಂದ ಹಿಂದಿನ ಸರ್ಕಾರದಲ್ಲಿ. ಇದು ನಿರಂತರವಾಗಿ ನಡ್ಕೊಂಡು ಕೂತಿದೆ. ಇವತ್ತು ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ತಪ್ಪು ತಿಳ್ಕೋಬೇಡಿ, ಇನ್ನೊಂದು ರೀತಿ ಈಸ್ಟ್ ಇಂಡಿಯಾ ಕಂಪನಿಗಳಿದ್ದಂಗೆ ಇವು ಕುಲಿಗೆಡಿಸಿರೋರು ನೀವು. ಮುಂದೆ ಸುದ್ದಿ ಹೋಗೋಣ. ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಹೆಸರನ್ನ ತಂದು ಕೊಟ್ಟಂತ ಯೋಜನೆಗಳ ಪೈಕಿ ಇದು ಕೂಡ ಒಂದು. ಅವರ ಕನಸಿನ ಯೋಜನೆ ಆಗಿತ್ತು ಇದು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದು ಇಂದಿರಾ ಕ್ಯಾಂಟೀನ್ ವಿಚಾರದ ಬಗ್ಗೆ ನಾನು ಹೇಳ್ತಾ ಇರೋದು. ಅನ್ನರಾಮಯ್ಯ ಅಂತ ಬರ್ತಲ್ಲ ಸಿದ್ದರಾಮಯ್ಯ ಅವರಿಗೆ, ಒಂದು ಅನ್ನಭಾಗ್ಯದ ಜೊತೆಗೆ ಇಂದಿರಾ ಕ್ಯಾಂಟೀನ್ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಅವರ ಅನ್ನರಾಮಯ್ಯ ಅಂತಾರೆ. ಈಗ ಸಿಎಂ ಅವರು ಇಂದಿರಾ ಕ್ಯಾಂಟೀನ್ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ನಮ್ಮ ಬೆಂಗಳೂರಿನಲ್ಲಿ ನೋಡಲೇಬೇಕಾದಂತ ಒಂದು ಸುದ್ದಿಯನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ನಿಮ್ಮದೇ ಸರ್ಕಾರ ಇದೆ, ನಿಮ್ಮ ಯೋಜನೆ ಇದು, ಮೂಲೆ ಗುಂಪಾಗ್ತಾ ಇದೆ, ನಿಮ್ಮ ಬಡವರ ಹಸಿವು ನೀಗಿಸುವಂತ ಭಾಗ್ಯ ಹೇಗಿದೆ ಅನ್ನುವಂಥದ್ದನ್ನ ತೋರಿಸ್ತೀವಿ. ಹೊಸದಾಗಿ ಮೊನ್ನೆ ಅಷ್ಟೇ ಒಂದು ಮೆನ್ಯೂನ್ನ ಕೂಡ ಬಿಟ್ಟರು ಇಂದಿರಾ ಕ್ಯಾಂಟೀನ್ಗೆ, ಇನ್ನಷ್ಟು ಜನರನ್ನ ಸೆಳೆಯುವಂಥ ನಿಟ್ಟಿನಲ್ಲಿ, ಆ ಒಂದು ಕನಸು ಇನ್ನಷ್ಟು ಈಡೇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೊಸದಾಗಿ ಒಂದು ಮೆನ್ಯೂ ಕಾರ್ಡ್ ಅನ್ನ ಬಿಟ್ಟಿದ್ರು. ಆದರೆ ನಿರ್ವಹಣೆ ಇಲ್ಲದೆ ಸೊರಗ್ತಾ ಇದೆ ಇಂದಿರಾ ಮೊಬೈಲ್ ಕ್ಯಾಂಟೀನ್. ಬಡವರ ಹಸಿವು ನೀಗಿಸ್ತಾ ಇದ್ದಂಥ ಇಂದಿರಾ ಮೊಬೈಲ್ ಕ್ಯಾಂಟೀನ್ ಇದು. ಬಡವರ ಕ್ಯಾಂಟೀನ್ ನಿರ್ವಹಣೆಗೆ ಬಿಬಿಎಂಪಿಯ ನಿರ್ಲಕ್ಷ್ಯ, ಬಿಜೆಪಿ ಗೌರ್ಮೆಂಟ್ ಇದ್ದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಅವರು ಒಂದು ಸ್ವಲ್ಪ ನಿರ್ಲಕ್ಷ್ಯ ಮಾಡ್ತಾ ಇದ್ರು, ಬಿಬಿಎಂಪಿ ಅವರು ಇನ್ನೂ ನಿರ್ಲಕ್ಷ್ಯ ಮಾಡಿದ್ರು. ಈಗ ಅದು ಕಂಟಿನ್ಯೂ ಆಗ್ತಾ ಇದೆ. ದೀಪಾಂಜಲಿ ನಗರ ವಾರ್ಡ್ನ ಹೊಸಕೇರಹಳ್ಳಿ ಸಮೀಪ ಧೂಳು ಹಿಡಿತಾ ಇದಾವೆ ಮೊಬೈಲ್ ಕ್ಯಾಂಟೀನ್ಗಳು, ವಾಹನಗಳು. ಅಂದ್ರೆ ಮೊಬೈಲ್ ಕ್ಯಾಂಟೀನ್ ಅಂದ್ರೆ ವಾಹನದಲ್ಲಿ ಹೋಗೋದು, ವಾಹನದಲ್ಲೆಲ್ಲ ಇಟ್ಟಿರ್ತಾರಲ್ಲ, ಆ ಕ್ಯಾಂಟೀನ್ ಬಗ್ಗೆ ನಾವು ಹೇಳ್ತಾ ಇರೋದು. ಈಗ ಪರ್ಟಿಕ್ಯುಲರ್ಲಿ ಒಂದು ಸ್ಪಾಟಲ್ಲಿ ಇರುತ್ತಲ್ಲ ಅದ್ರದ ಬಗ್ಗೆ ಅಲ್ಲ, ವಾಹನದಲ್ಲಿ ಇಂದಿರಾ ಕ್ಯಾಂಟೀನ್ ಎಲ್ಲ ಇದೆಯಲ್ಲ ಆ ವಾಹನಗಳ ಬಗ್ಗೆ ಹೇಳ್ತಾ ಇದೀವಿ ನಾವು. ನಾ ಮೊಬೈಲ್ ಇಂದಿರಾ ಕ್ಯಾಂಟೀನ್ ಬಗ್ಗೆ ಬಿಬಿಎಂಪಿ ಮುಖ್ಯ ಆಯುಕ್ತರಾಗಿರುವಂತ ತುಷಾರ್ ಗಿರಿನಾಥ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿರ್ವಹಣೆಗೆ ನಾವು ಬದ್ಧವಾಗಿದ್ದೇವೆ, ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ, 15 ದಿನಗಳಲ್ಲಿ ರಿಪೇರಿ ಮಾಡಿ ಕಾರ್ಯರೂಪಕ್ಕೆ ತರುವಂತ ಭರವಸೆಯನ್ನ ನೀಡಿದ್ದಾರೆ ಅಂತ ಯಥಾ ಪ್ರಕಾರ ಇವ್ರದೊಂದು ರೆಡಿಮೇಡ್ ಸ್ಟೇಟ್ಮೆಂಟ್ ಇರುತ್ತಲ್ಲ ಅದು ಕೊಟ್ಟಿದ್ದಾರೆ. ಇಂದಿರಾ ಕ್ಯಾಂಟೀನ್ ಮೊಬೈಲ್ ಏನಿತ್ತು ಅದು 24ರಲ್ಲಿ 8 ಮಾತ್ರ ನಡೀತಾ ಇದೆ, 16ಗೆ ಏನಿದೆ ಅದರಲ್ಲಿ ಆಗಿರುವ ಎಲ್ಲ, ಯಾಕೆಂದರೆ ಅದು ಎಲ್ಲ ಒಂದು ವೆಹಿಕಲ್ನಲ್ಲಿ ಓಡ್ತಾ ಇತ್ತು, ಆ ವೆಹಿಕಲ್ಗೆ ಸುಮಾರು ವರ್ಷದಿಂದ ಮಾಡದೇ ಇರುವುದರಿಂದ ಅದು ಎಲ್ಲ ಆಗಿ RTO ಕಡೆಯಿಂದ ಅಪ್ರೂವಲ್ ಆಗಿ ಎಸ್ಟಿಮೇಟ್ ಅಪ್ರೂವಲ್ ಆಗಿ ಈಗ ಅದನ್ನು ರಿಪೇರಿ ಆಗಿ ಮುಂದೆ ಬರುತ್ತದೆ, ಇನ್ನು ಒಂದು 15 ದಿವಸದಲ್ಲಿ ಬರುತ್ತೆ ಅದು. ಅದು ಮೆನು ಮತ್ತು ಅಮೌಂಟ್ಗೆ ಸಂಬಂಧಪಟ್ಟಂತೆ ಕಡತಗಳನ್ನು ಮಾನ್ಯ ಮುಖ್ಯಮಂತ್ರಿ ಅವರಿಂದ ಅಪ್ರೂವಲ್ ಆದಮೇಲೆ ನಾವು ಟೆಂಡರ್ ಕರಿತೀವಿ. ಅದು ಎಲ್ಲ ವಿಚಾರ ಇಡೀ ಕರ್ನಾಟಕ ರಾಜ್ಯದ್ದು ಮತ್ತು ನಮ್ಮ ಸೇರಿನೇ ಈಗ ಒಂದು ಪ್ರಸ್ತಾವನೆ ಮಾನ್ಯ ಮುಖ್ಯಮಂತ್ರಿ ಹತ್ರ ಇದೆ, ಅದು ಎಲ್ಲ ಹೇಗೆ ಅಪ್ರೂವಲ್ ಆಗ್ತದೆ ಎಲ್ಲರೂ ಅದು ಪ್ರಕಾರ ಮಾಡ್ತಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಶರಣು ಹಂಪಿ ನೋಡ್ತಾ ಇದ್ವಿ, ಈ ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಅವರು ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ರು. ಓಕೆ, ಬೇರೆ ಸರ್ಕಾರದ ಯೋಜನೆ ನಾವ್ಯಾ ಕಂಟಿನ್ಯೂ ಮಾಡಿಬಿಟ್ಟು ಅವರಿಗೆ ಹೆಸರನ್ನ ತಂದುಕೊಡ್ಬೇಕು ಅನ್ನುವಂಥ ಉದ್ದೇಶ ಇತ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಈಗ ಅವರದ್ದೇ ಸರ್ಕಾರ ಬಂದಿದೆ, ಬಿಬಿಎಂಪಿಯನ್ನು ಎಚ್ಚರಿಸಬೇಕಾಗಿದೆ. ಆದರೆ ಬಿಬಿಎಂಪಿಯ ನಿರ್ಲಕ್ಷ್ಯ ಇನ್ನೂ ಕೂಡ ಮುಂದುವರೆದಿದೆ. ಯಾವಾಗ ಎಚ್ಚೆತ್ಕೊಳ್ಳೋದು ಸರ್ಕಾರ ಅಂತ? ಪೃಥ್ವಿ, ನಿಜವಾಗ್ಲೂ ಕೂಡ, ಯಾಕಂದ್ರೆ ಕಳೆದ ಬಾರಿ ಇದ್ದದ್ದು ಬಿಜೆಪಿ ಸರ್ಕಾರ, ಅದು ನಿರ್ಲಕ್ಷ್ಯ ಮಾಡ್ತಾ ಇದ್ದು ಸ್ಪಷ್ಟವಾಗಿಯೇ ಕಂಡು ಬರ್ತಾ ಇತ್ತು. ಆ ರೀತಿಯಾಗಿ ಇಂದಿರಾ ಕ್ಯಾಂಟೀನ್ ಸಮರ್ಪಕವಾಗಿ ನಡೀತಾನೂ ಇದ್ದಿದ್ದಿಲ್ಲ, ಮೊಬೈಲ್ ಕ್ಯಾಂಟೀನ್ ಅಂತೂ ಬಹಳಷ್ಟು ಹಾಳಾಗಿತ್ತು. ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಸಿಎಂ ಸಿದ್ದರಾಮಯ್ಯ ಅವರ ಬಹಳ ಪ್ರಮುಖವಾದಂತಹ ಯೋಜನೆ ಈ ಇಂದಿರಾ ಕ್ಯಾಂಟೀನ್. ಇಂದಿರಾ ಕ್ಯಾಂಟೀನ್ ಈಗ ನಾವು ತೋರ್ತಿರೋದು ಸಂಪಂಗಿ ರಾಮನಗರದಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್. ಈಗ ನಾವು ಮಾತಾಡ್ತಿರೋದೇನಂದ್ರೆ
ಬೆಂಗಳೂರು ನಗರದಲ್ಲೇ 50ಕ್ಕೂ ಹೆಚ್ಚು ಮೊಬೈಲ್ ಇಂದಿರಾ ಕ್ಯಾಂಟೀನ್ಗಳಿದ್ದಾವೆ. ಆ ಮೊಬೈಲ್ ಕ್ಯಾಂಟೀನ್ಗಳು ನಿರ್ವಹಣೆ ಮೇಂಟೈನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇದರಿಂದಾಗಿ 50ಕ್ಕೂ ಹೆಚ್ಚು ಇಂದಿರಾ ಕ್ಯಾಂಟೀನ್ ಮೊಬೈಲ್ ಇಂದಿರಾ ಕ್ಯಾಂಟೀನ್ಗಳಿದ್ದಾವೆ, ಅವು ನಿರ್ವಹಣೆ ಇಲ್ಲದೆ ಹಾಳಾಗ್ತಾ ಇರೋದು, ಮತ್ತು ಅಲ್ಲಿ ಸಮರ್ಪಕವಾಗಿ ಫುಡ್ ಮೆನೂನ್ ಕೂಡ ಹೋಗ್ತಾ ಇಲ್ಲ. ಈ ರೀತಿಯಾದಂಥ ತೊಂದರೆ ಆಗ್ತಾ ಇದೆ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಸಿಎಂ ಸಿದ್ದರಾಮಯ್ಯವ್ರನ್ನ ಅನ್ನರಾಮಯ್ಯ ಅಂತಾನೆ ಕರೀತಾರೆ. ಬಡವರಿಗೆ ಬಹಳಷ್ಟು, ಯಾಕಂದ್ರೆ ನೀಗಿಸೋದು ಬೆಳಿಗ್ಗೆ 5 ರೂಪಾಯಿಗೆ ಟಿಫನ್ನು, ಮಧ್ಯಾಹ್ನ ಮತ್ತು ರಾತ್ರಿ 10 ರೂಪಾಯಿಗೆ ಊಟ ಕೊಡುವಂತ ಬಹಳ ಅದ್ಭುತವಾದಂತ ಮತ್ತು ಜನಸಾಮಾನ್ಯರಿಗೆ ಬಹಳ ಅನುಕೂಲಕಾರಿ, ಅದರಲ್ಲೂ ಕೂಡ ಬಡವರಿಗೆ ಅನುಕೂಲಕಾರಿಯಾದಂತ ಈ ಅನ್ನಭಾಗ್ಯದ ರೀತಿಯಾದಂತ ಇಂದಿರಾ ಕ್ಯಾಂಟೀನ್ ಯೋಜನೆ ಏನಿದೆ, ಈ ಯೋಜನೆ ಮೊಬೈಲ್ ಕ್ಯಾಂಟೀನ್ಗಳೇನಿದ್ದಾವೆ ಅವುಗಳು ಕೂಡಲೇನೆ ಸಾಧ್ಯ ಆದಷ್ಟು ಬೇಗನೆ ಆಗಬೇಕು ಅನ್ನೋದು ಬಹುತೇಕರ ವಿಚಾರ ಆಗಿದೆ. ಇಲ್ಲಿರುವಂತ ಒಬ್ಬರನ್ನ ಮಾತಾಡ್ಸ್ತೀನಿ. ಈಗ ಈ ಕ್ಯಾಂಟೀನ್ ಚೆನ್ನಾಗಿದೆ, ಮೊಬೈಲ್ ಕ್ಯಾಂಟೀನ್ ರೀತಿಯಾಗಿ ಬೆಂಗಳೂರಲ್ಲಿ ಒಂದು 50 ಇದ್ದಾವೆ, ಅವೆಲ್ಲ ಸ್ಟಾಪ್ ಆಗಿಬಿಟ್ಟಿದ್ದಾವೆ. ಕೆಲವು ಕಡೆಗೆ ಮೇಂಟೆನೆನ್ಸೇ ಮಾಡ್ತಾ ಇಲ್ಲ, ಅವುಗಳನ್ನ ಸ್ಟಾಪ್ ಮಾಡಬೇಕು ಅಂತ ನೀವು ಮನವಿ ಮಾಡ್ಕೋತೀರಾ ಸರ್ಕಾರಕ್ಕೆ? ಇಲ್ಲ, ಅದು ಸ್ಟಾಪ್ ಮಾಡಬಾರ್ದು, ಅದು ನಡೀಬೇಕು, ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ. ಕೆಲವರಿಗೂ ಕೂಲಿ ಕೆಲಸ ಎಲ್ಲ ಮಾಡೋರಿಗೆ 5 ರೂಪಾಯಿಗೆ ಟಿಫನ್ ಸಿಗುತ್ತೆ ಅಂದ್ರೆ ಭಾರಿ ಅನುಕೂಲ ಆಗುತ್ತೆ. ಓಕೆ, ಸೊ ಮೊಬೈಲ್ ಕ್ಯಾಂಟೀನ್ಗಳ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ನಮ್ಮ ಪ್ರತಿನಿಧಿ ತೋರಿಸ್ತಾ ಇದ್ರು, ಗಮನಿಸ್ತಾ ಇದ್ರಿ. ಸರ್ಕಾರ ಈಗಲಾದ್ರೂ ಎಚ್ಚೆತ್ಕೊಳ್ಬೇಕಾಗಿದೆ, ಬಿಕಾಸ್ ಅವರದ್ದೇ ಯೋಜನೆ ಹಿಂದೆ ಇದ್ದಂತಹ ಸಂದರ್ಭದಲ್ಲಿ ಈಗ ಮತ್ತೆ ಅವರದ್ದೇ ಸರ್ಕಾರ ಬಂದಿದೆ, ಇದನ್ನ ಚಾಲ್ತಿ ಮಾಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಇನ್ನು ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು ಸಾರ್ವಜನಿಕರ ಅಭಿಪ್ರಾಯ. ನೋಡೋಣ ಎಚ್ಚೆತ್ಕೊಳ್ಳುತ್ತಾ ಸರ್ಕಾರ ಅಂತ.